ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಉಗುರುಗಳನ್ನು ನೋಡಿ ಒಬ್ಬ ವ್ಯಕ್ತಿಯ ಆರೋಗ್ಯವನ್ನು ತಿಳಿಯಬಹುದು ಎಂದು ಶಾಸ್ತ್ರಜ್ಞರು ಹೇಳುತ್ತಾರೆ. ನಾವು ನಮ್ಮ ಕೈಗಳ ಉಗುರುಗಳ ಮೇಲೆ ಅನೇಕ ರೀತಿಯ ಮಾರ್ಕ್ಗಳನ್ನು ನೋಡುತ್ತಿರುತ್ತೇವೆ. ಕೆಲವರ ಉಗುರುಗಳ ಮೇಲೆ ಬಿಳಿ ಮಚ್ಚೆಗಳಿದ್ದರೆ ಇನ್ನೂ ಕೆಲವರ ಉಗುರುಗಳ ಬಣ್ಣವು ಬದಲಾಗಿರುತ್ತದೆ. ಆದರೆ ಮಾಮೂಲಿಯಾಗಿ ನಮ್ಮ ಕೈಗಳ ಉಗುರುಗಳ ಮೇಲೆ ಅರ್ಧಚಂದ್ರಾಕಾರದಲ್ಲಿರುವ ಆಕಾರಗಳು ಕೂಡ ಇರುತ್ತವೆ. ಕೈಬೆರಳುಗಳಲ್ಲಿ ಲುನಿಲಾ ಎಂಬ ಸೂಕ್ಷ್ಮ ಭಾಗವೂ ಇರುತ್ತದೆ. ಇದು ನಮ್ಮ ದೇಹದಲ್ಲಿರುವ ಅತಿ ಸೂಕ್ಷ್ಮ ಭಾಗಗಳಲ್ಲಿ ಒಂದು. ಇದಕ್ಕೆ ಗಾಯವಾದರೆ ಮಾತ್ರ ಆ ಉಗುರು ಪೂರ್ತಿಯಾಗಿ ನಾಶವಾಗುತ್ತದಂತೆ. ಕೆಲವರಿಗೆ ಇದು ಸ್ವಲ್ಪ ದೊಡ್ಡದಾಗಿರುತ್ತದೆ, ಇನ್ನೂ ಕೆಲವರಿಗೆ ಸ್ವಲ್ಪ ಚಿಕ್ಕದಾಗಿರುತ್ತದೆ, ಕೆಲವೊಬ್ಬರಿಗೆ ಅಸಲು ಇರುವುದಿಲ್ಲ. ಹಾಗೆಯೇ ಇನ್ನೂ ಕೆಲವು ಮಂದಿಯ ಉಗುರುಗಳ ಮೇಲೆ ಗೆರೆಗಳು, ಮಚ್ಚೆಗಳು ವಿವಿಧ ರೀತಿಗಳಲ್ಲಿರುತ್ತವೆ. ಆದರೆ ಯಾರೂ ಕೂಡ ಇವುಗಳ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳುವುದಿಲ್ಲ. ಆದರೆ ಇವು ನಮ್ಮ ಆರೋಗ್ಯ ಸ್ಥಿತಿಯನ್ನು ಹಾಗೂ ಬರಲಿರುವ ಅನಾರೋಗ್ಯ ಸಮಸ್ಯೆಗಳನ್ನು ಮುಂಚೆಯೇ ಹೇಳುತ್ತವೆ ಎಂದು ಶಾಸ್ತ್ರಜ್ಞರು ಹೇಳುತ್ತಿದ್ದಾರೆ. ಒಂದು ವೇಳೆ ಯಾರಿಗಾದರೂ ಉಗುರುಗಳ ಮೇಲೆ ಇಂತಹ ಚಂದ್ರಾಕಾರ ಪೂರ್ತಿಯಾಗಿರದಿದ್ದರೆ ಅವರು ರಕ್ತಹೀನತೆ ಮತ್ತು ಪೌಷ್ಟಿಕಾಹಾರಗಳ ಕೊರತೆಯಿಂದ ಬಳಲುತ್ತಿದ್ದಾರೆಂದು, ಥೈರಾಯ್ಡ್ ಗ್ರಂಥಿಗಳು ವೀಕ್ ಆಗಿವೆ ಎಂದರ್ಥ. ಇದರಿಂದ ಅತಿ ಹೆಚ್ಚಾಗಿ ಡಿಪ್ರೆಷನ್ಗೆ ಒಳಗಾಗುವುದು, ತೂಕ ಹೆಚ್ಚಾಗುವುದು ಮತ್ತು ಕೂದಲು ಉದುರುವುದು ಮುಂತಾದ ಸಮಸ್ಯೆಗಳು ಎದುರಾಗಬಹುದು. ಹಾಗೆಯೇ ಒಬ್ಬ ವ್ಯಕ್ತಿಯ ಉಗುರಿನ ಮೇಲೆ ದೊಡ್ಡದಾಗಿ ಮತ್ತು ಬಿಳುಪಾಗಿ ಈ ಅರ್ಧಚಂದ್ರಾಕಾರವಿದ್ದರೆ ಆತನ ಆರೋಗ್ಯವು ಬಹಳ ಚೆನ್ನಾಗಿದೆ ಎಂದು ಅರ್ಥ. ಈ ಅರ್ಧಚಂದ್ರಾಕಾರವು ದೊಡ್ಡದಾಗಿದ್ದರೆ ಆ ವ್ಯಕ್ತಿಯ ಥೈರಾಯ್ಡ್ ಗ್ರಂಥಿಗಳು ಮತ್ತು ಜೀರ್ಣಕ್ರಿಯೆಯು ಸಕ್ರಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಲು ಒಂದು ಸಂಕೇತ. ಒಂದು ವೇಳೆ ಈ ಅರ್ಧಚಂದ್ರಾಕಾರವು ನೀಲಿ ಅಥವಾ ಪೂರ್ತಿಯಾಗಿ ಬಿಳಿ ಬಣ್ಣದಲ್ಲಿದ್ದರೆ ಅವರಿಗೆ ಡಯಾಬಿಟಿಸ್ ಬರಬಹುದು ಎಂಬ ಸೂಚನೆ. ಅದೇ ರೀತಿಯಾಗಿ ಈ ಬಿಳಿ ಗುರುತು ಅತಿ ಚಿಕ್ಕದಾಗಿದ್ದರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ, ಅವರು ಅಜೀರ್ಣ ಸಮಸ್ಯೆಯಿಂದ ಬಳಲುತ್ತಿದ್ದಾರೆಂದು, ಅವರ ಶರೀರದಲ್ಲಿ ವಿಷವ್ಯರ್ಥ ಪದಾರ್ಥಗಳು ಹೆಚ್ಚಾಗಿ ಶೇಖರಣೆಯಾಗಿವೆ ಎಂದು ಮತ್ತು ರಕ್ತ ಪರಿಚಲನೆಯೂ ಕೂಡ ಬಹಳ ಕಡಿಮೆ ಇದೆ ಎಂದು ಅರ್ಥ. ಹಾಗೆಯೇ ಇನ್ನೂ ಸ್ವಲ್ಪ ಜನಕ್ಕೆ ಉಗುರುಗಳ ಮೇಲೆ ಬಿಳಿ ಗೆರೆಗಳು ಇರುತ್ತವೆ. ಇವು ಬಹಳ ಮಂದಿಯಲ್ಲಿ ಕಾಣಿಸುತ್ತವೆ. ಇವು ಒಂದೊಂದು ಬಾರಿ ಕಾಣಿಸಿ ನಂತರ ಮಾಯವಾಗಿ ಬಿಡುತ್ತವೆ. ಇಂತಹವರು ಅವರ ದೇಹಕ್ಕೆ ಬೇಕಾಗುವಷ್ಟು ಆಹಾರ ಸೇವಿಸುತ್ತಿಲ್ಲ ಎಂದರ್ಥ. ಶರೀರದಲ್ಲಿ ಕ್ಯಾಲ್ಸಿಯಂ ಮತ್ತು ಜಿಂಕ್ ಲೆವೆಲ್ ಕಡಿಮೆ ಇದ್ದರೂ ಕೂಡ ಇಂತಹ ಗೆರೆಗಳು ಬರುತ್ತವೆ. ಒಂದು ವೇಳೆ ಈ ಸಮಸ್ಯೆಯು ವಾಸಿಯಾದರೆ ಆ ಗೆರೆಗಳು ಮಾಯವಾಗಿ ಬಿಡುತ್ತವೆ. ಹಾಗೆಯೇ ನಮ್ಮ ಕೈಗಳಲ್ಲಿರುವ 10 ಬೆರಳುಗಳಲ್ಲಿ ಕನಿಷ್ಠ 8 ಬೆರಳುಗಳಿಗೆ ಲುನಿಲಾ ಇರಬೇಕು. ಇದಕ್ಕಿಂತಲೂ ಕಡಿಮೆ ಇದ್ದರೆ ಅವರಿಗೆ ವಿಟಮಿನ್ ಎ ಮತ್ತು ಪ್ರೋಟೀನ್ಗಳ ಕೊರತೆ ಇದೆ ಎಂದು ಅರ್ಥ. ಅಷ್ಟೇ ಅಲ್ಲದೆ ದೇಹಕ್ಕೆ ಅವಶ್ಯಕತೆ ಇರುವಷ್ಟು ಆಮ್ಲಜನಕ ಸರಿಯಾಗಿ ಸಿಗುತ್ತಿಲ್ಲವೆಂದು ಅರ್ಥ. ಆದ್ದರಿಂದ ಇಂತಹವರು ದಿನವೂ ವ್ಯಾಯಾಮ ಮಾಡುತ್ತಾ ಪೌಷ್ಟಿಕ ಆಹಾರಗಳನ್ನು ಸೇವಿಸುವುದು ಒಳ್ಳೆಯದು. ಹಾಗೆಯೇ ಕೆಲವರಿಗೆ ಉಗುರುಗಳು ಅತಿ ಬಿಳಿಯಾಗಿ ಹಳಸೆ ಹೋದಂತೆ ಕಾಣಿಸುತ್ತವೆ. ಇವರಲ್ಲಿ ಕೆಂಪು ರಕ್ತ ಕಣಗಳು ಕಡಿಮೆ ಇವೆ ಎಂದು ಅರ್ಥೈಸಿಕೊಳ್ಳಬೇಕು. ಯಾವುದಾದರೂ ಸಂದರ್ಭಗಳಲ್ಲಿ ಗಾಯಗಳಾಗಿ ಅತಿ ಹೆಚ್ಚಾಗಿ ರಕ್ತಸ್ರಾವವಾದಾಗ ಉಗುರುಗಳು ಈ ರೀತಿಯಾಗಿ ಬದಲಾಗುವುದನ್ನು ಗಮನಿಸಬಹುದು. ಇಂತಹವರಲ್ಲಿ ರಕ್ತ ಪರಿಚಲನೆ ಮತ್ತು ಹೃದಯದ ಕಾರ್ಯನಿರ್ವಹಣೆ ಸರಿಯಾಗಿಲ್ಲವೆಂದು ಅರ್ಥ. ಹಾಗೆಯೇ ಇನ್ನೂ ಕೆಲವರ ಉಗುರುಗಳು ಅರಿಶಿನದ ಬಣ್ಣದಲ್ಲಿರುತ್ತವೆ. ಹೀಗೆ ಇದ್ದರೆ ಅವರಲ್ಲಿ ಫಂಗಲ್ ಇನ್ಫೆಕ್ಷನ್ ಇದೆ ಎಂದು ಅರ್ಥ. ಉಗುರುಗಳು ಹಳದಿ ಬಣ್ಣದಲ್ಲಿದ್ದರೆ ಲಿವರ್ಗೆ ಸಂಬಂಧಿಸಿದ ಸಮಸ್ಯೆಗಳಾಗಲಿ ಅಥವಾ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅತಿ ಹೆಚ್ಚಾಗಿ ನೇಲ್ ಪಾಲಿಶ್ ಬಳಸುವವರೆಗೂ ಕೂಡ ಈ ಸಮಸ್ಯೆ ಬರಬಹುದು. ಒಂದು ವೇಳೆ ಉಗುರುಗಳು ಬಹಳ ದಿನಗಳವರೆಗೂ ಹಳದಿ ಬಣ್ಣದಲ್ಲಿದ್ದರೆ ಚರ್ಮ ಸಂಬಂಧಿತ ಕಾಯಿಲೆಗಳು ಬರುವ ಅವಕಾಶಗಳು ಇದೆ ಎಂದು ತಿಳಿಯಬೇಕು. ಹಾಗೆಯೇ ಇನ್ನೂ ಕೆಲವು ಮಂದಿ ಉಗುರುಗಳ ಮೇಲೆ ಕಪ್ಪಾದ ಉದ್ದನೆಯ ಗೆರೆಗಳಿರುತ್ತವೆ. ಇದು ಮೆಲೋನೋಮಾ ಎನ್ನುವ ಒಂದು ರೀತಿಯ ಸ್ಕಿನ್ ಕ್ಯಾನ್ಸರ್ನ ಸೂಚನೆ. ಹಾಗೆಯೇ ಉಗುರುಗಳು ಒಡೆಯುವುದು, ಕೆಲವು ಮಂದಿಗೆ ಉಗುರುಗಳು ತೆಳುವಾಗಿ ಒಡೆದ ಹಾಗೆ ಇರುತ್ತವೆ. ಚರ್ಮ ಸಂಬಂಧಿತ ಸಮಸ್ಯೆಗಳಿಂದ ಬಳಲುವವರಿಗೆ ಉಗುರುಗಳು ಈ ರೀತಿಯಾಗಿ ಬದಲಾಗುತ್ತವೆ. ಸ್ನೇಹಿತರೆ, ಆದ್ದರಿಂದ ನಿಮ್ಮ ಕೈಯಲ್ಲಿರುವ ಉಗುರುಗಳನ್ನು ಕೂಡ ಒಂದು ಬಾರಿ ಪರಿಶೀಲಿಸಿ. ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಮುಂಜಾಗ್ರತೆ ವಹಿಸಿ.
ಮತ್ತೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.